काउंटडाउन शुरू। मत्ते गर्जिसलिदे कर्नाटक कन्नडिगरु अल्ल वंटे मत्ते बरलिदे कांग्रेस पार्टी। ಮತಯಾಚನೆಯ ಭವ್ಯ ಮೆರವಣಿಗೆ ನಿಮ್ಮ ಮುಂದೆ ಸಾಗಿ ಬರ್ತಾ ಇದೆ. ಈ ನಾಡಿನ ತಮ್ಮ ಅಮೂಲ್ಯವಾದ ಮತವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂತಹ ಡಾಕ್ಟರ್ ಮಂತರ್ಗೌಡ ಅವರ ಚಿಹ್ನೆಯಾದ ಅಸ್ತದ ಗುರುತಿಗೆ ಮತವನ್ನು ನೀಡುವುದರ ಮುಖಾಂತರ ಈ ಭಾಗದ ಹಲವಾರು ಸಮಸ್ಯೆಗಳನ್ನು ವಿಧಾನಸಭೆಯ ಒಳಗೂ ಹೊರಗೂ ಪರಿಹಾರವನ್ನು ಕಂಡುಕೊಳ್ಳುವ ದಿಶೆಯಲ್ಲಿ ಪ್ರಾಮಾಣಿಕವಾಗಿ ದುಡಿಯುವಂತಹ ಯುವ ನಾಯಕ ಡಾಕ್ಟರ್ ಮಂತರ್ಗೌಡ ಅವರ ನಿಮ್ಮ ಅಮೂಲ್ಯವಾದ ಮತವನ್ನು ಯಾಚನೆ ಮಾಡಿ ನಿಮ್ಮ ಮುಂದೆ ಸಾಗಿ ಈ ಭಾಗದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದ ಭಾಗದ ಹಲವಾರು ಸಮಸ್ಯೆಗಳ ಬಗ್ಗೆ ನಿರಂತರವಾದಂತಹ ಧ್ವನಿಯಾಗಲು ನಿಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸ ಮಂತ್ರಗೌಡ ಅವರಿಗೆ ಕೊಡೋದರ ಮುಖಾಂತರ ಈ ನಾಡಿನ ಪ್ರಜ್ಞಾವಂತ ಮತದಾರರಲ್ಲಿ ಆಶೀರ್ವದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಾಗರಿಕ ಬಂಧುಗಳೇ, ಇದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂತಹ ಡಾಕ್ಟರ್ ಮಂತರ್ಗೌಡ ಅವರು ಆಶೀರ್ವಾದಿಸಿ
ಅಮ್ಮ ಬರ್ತೀನಿ. ಒಂದು ಬದಲಾವಣೆ ಮಾಡಿ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ನಾವು ನಿಧಾನವಾಗಿ ಮಂತರ್ಗೌಡ ಅವರ ಜೊತೆಗೆ ವಿಶೇಷವಾಗಿ ಅವರ ಹಿಂದೆ ಸಾಗಬೇಕು ಅಂತೇಳಿ ತಮ್ಮಲ್ಲಿ ನಾವು ಪ್ರೀತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಪಕ್ಷದ ಹಲವಾರು ಕಾರ್ಯಕರ್ತರು ನಾಯಕರುಗಳು ಈ ಮಾಡಿಕೊಡ್ಬೇಕು ಅಂತೇಳಿ ಈ ನಾಡಿನ ಸಮಸ್ತ ನಾಯಕ ಮತದಾರ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಕೊಡಗಿನ ಯುವ ನಾಯಕ ಸಾವಿರಾರು ಕುಟುಂಬಗಳಿಗೆ ಅನ್ನಪೂರ್ಣೇಶ್ವರಿಯ ಸಿಕ್ಕ ದಿವಂಗತ ಎರಡು ಸಾವಿರ ರೂಪಾಯಿ ಕೊಡುವಂತಹ ಯೋಜನೆ ಇರಬಹುದು. ಮನೆಯ ಪ್ರತಿಯೊಬ್ಬರಿಗೂ ಕೂಡ ತನ್ನ 10 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ತಕ್ಕಂತಹ ಹಲವಾರು ಯೋಜನೆಗಳನ್ನ ತಮ್ಮಲ್ಲಿ ಕೇಳ್ತಾ ಈ ಭವ್ಯ ಮೆರವಣಿಗೆ ನಿಮ್ಮ ಮುಂದೆ ಸಾಗಿ ಬರ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷದ ಅಪಾರ ಅಭಿಮಾನಿಗಳು ಕಾರ್ಯಕರ್ತರು ಸಾಗಿ ತಮ್ಮ ಮುಂದೆ ಬರ್ತಾ ಇದ್ದೇವೆ. ತಮ್ಮೆಲ್ಲರೂ ಕೂಡ ಆರು ಯೋಜನೆಗಳನ್ನ ಮುಂದಿನ ಸಲ ಕೂಡ ತರ್ತೇವೆ ಅಂತಕ್ಕಂತಹ ಒಂದು ವಿಶ್ವಾಸದ ಮಾತನ್ನ ಈ ನಾಡಿನ ಜನತೆಗೆ
ಸರ್ಕಾರ ಈಗಾಗಲೇ ಘೋಷಣೆ ಮಾಡಲಿಕ್ಕೆ ತಯಾರಾಗಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಬಡಬಗ್ಗರಿಗೆ ಬಡಬಗ್ಗರ ಮಹಿಳೆಯರಿಗೆ ಮಾಡತಕ್ಕಂತ ಗ್ಯಾರಂಟಿ ಕಾರ್ಡ್ ಯೋಜನೆಯನ್ನ ಈಗಾಗಲೇ ಕಾಂಗ್ರೆಸ್ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಮಾನ್ಯ ಸಿದ್ದರಾಮಯ್ಯ ಅವರು ಡಾಕ್ಟರ್ ಡಿ ಕೆ ಶಿವಕುಮಾರ್ ಅವರು ಈ ಗ್ಯಾರಂಟಿ ಕಾರ್ಡ್ಗೆ ಈಗಾಗಲೇ ಸಹಿ ಹಾಕಿದ್ದಾರೆ. ಎಲ್ಲ ಮನೆ ಮನೆಗಳಿಗೆ ಈಗಾಗಲೇ ಗ್ಯಾರಂಟಿ ಕಾರ್ಡ್ ಅನ್ನು ನಾವು ತಲುಪಿಸಿದ್ದೇವೆ. ಸರ್ಕಾರ ಏರಿಕೆ ಮಾಡಿದೆ. ಆ ಗ್ಯಾಸ್ ಅನ್ನ ಖರೀದಿ ಮಾಡಿದಂತ ಪರಿಸ್ಥಿತಿ ಬಡ ಮಹಿಳೆಯರಿಗೆ ಉಂಟಾಗಿದೆ. ಹಾಗಾಗಿ ಗ್ಯಾಸ್ ಅನ್ನಾದ್ರೂ ಖರೀದಿ ಮಾಡಲಿಕ್ಕೆ ಒಂದು ಅವಕಾಶ ಆಗುವಾಗೆ 7000 ರೂಪಾಯಿನ ಮಾಸಿಕವಾಗಿ ಅವರ ಬ್ಯಾಂಕಿಗೆ ಹಾಕಿದ್ದೇವೆ. ಅದೇ ರೀತಿ ಪ್ರತಿ ಮನೆಗೆ 200 ಯೂನಿಟ್ ಕರೆಂಟ್ ಅನ್ನ ಉಚಿತವಾಗಿ ಕೊಡ್ತೇವೆ ಅಂತ ನಾವು ಘೋಷಣೆ ಮಾಡಿದ್ದೇವೆ. ಎಲ್ಲಾದ್ರೂ ಎಪಿಎಲ್ ಬಿಪಿಎಲ್ ಅಂತ ಏನಿಲ್ಲ, ಎಲ್ಲಾ ಮನೆಗೆ ಉಚಿತವಾಗಿ 200 ಯೂನಿಟ್ ಕರೆಂಟ್ ಅನ್ನು ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನು ಕೂಡ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಮಾರ್ಕೆಟ್ ಬಲಿಯಲ್ಲಿ ನಮ್ಮ ಕಾರ್ಯಕರ್ತರು ಹಿರಿಯವರು ಯುವಕರು ಎಲ್ಲರೂ ಸೇರಿ ಈ ಸಲ ಮನೆ ಪ್ರಚಾರ ಅಂಗಡಿ ಪ್ರಚಾರ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಮಾರ್ಕೆಟ್ ಬಲಿಯ ಎಲ್ಲ ನಿವಾಸಿಗಳು ಅಂಗಡಿ ಮಾಲೀಕರಿಗೆ ನಮಗೆ ಕ್ಷಮೆ ಇರಲಿ, ಯಾಕಂದ್ರೆ ಎಲ್ಲರಿಗೂ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದೀವಿ ರೋಡಲ್ಲಿ ಎಲ್ಲ ನಮ್ಮ ಇದು ಮಾಡಲಿಕ್ಕೆ. ದಯಮಾಡಿ ಅನ್ಯಥಾ ಬಯಸಬೇಡಿ. ಪ್ರಚಾರದಿಂದ ನಮ್ಮಿಂದ ಏನಾದರೂ ತೊಂದರೆ ಆಗಿದ್ರೆ, ಅಂಗಡಿ ವ್ಯಾಪಾರದಲ್ಲಿ ಏನಾದ್ರು ತೊಂದರೆ ಇದ್ರೆ ನಮ್ಮ ನನ್ನ ಮನಸ್ಪೂರ್ವಕವಾಗಿ ಕ್ಷಮೆ ಕೇಳ್ತೀನಿ. ಅದೇ ರೀತಿಯಲ್ಲಿ ಕ್ಷೇತ್ರದಲ್ಲಿ ಯಾಕೆ ಬದಲಾವಣೆ ಆಗಬೇಕು ಅಂತಂದರೆ, ಒಬ್ಬರು ಶಾಸಕರು ಅಭಿವೃದ್ಧಿ ಮಾಡ್ಬೋದು, ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ ಮಾತ್ರ ಮನ್ಸು ಮತದಾರ ಇರ್ಬೋದು, ಸಾಮಾನ್ಯ ಜನತೆಯಲ್ಲಿ ಪ್ರೀತಿ ವಿಶ್ವಾಸ ಇಟ್ಕೋಬೇಕಾಗಿತ್ತು. ನಮ್ಮ ಶಾಸಕರು ಅದನ್ನ ಮಾಡಿಲ್ಲ. ಅದಕ್ಕೋಸ್ಕರ ನಮ್ಮ ಕ್ಷೇತ್ರದ ಮತದಾರರು ಕಾರ್ಯಕರ್ತರು ಎಲ್ಲರೂ ಬದಲಾವಣೆ ಬಯಸ್ತಾ ಇದ್ದಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ ಮಡಿಕೇರಿ ಟೌನ್ ಹಾಗೂ ಎಲ್ಲರೂ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿ ಡಾಕ್ಟರ್ ಬಂತರ್ ಗೆಲ್ಸಿ ಒಬ್ಬ ಯುವಕರಿಗೆ ವಿದ್ಯಾವಂತರಿಗೆ ಒಬ್ಬ ಹೊಸ ಯೋಜನೆಗೆ ಒಂದು ಅವಕಾಶ ಮಾಡಿಕೊಡ್ತೀರಾ. ಕ್ಷೇತ್ರದ ಇನ್ನು ಮುಂದೆ 2023 ಫ್ಯೂಚರ್ ತಗೊಳಕ್ಕೆ ಒಂದು ಅವಕಾಶ ಕೊಡ್ತೀರಾ ಅಂತಾರೆ ಹೇಳ್ತಾ ಇಲ್ಲಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಜೊತೆ ಪ್ರಚಾರ ಮಿತ್ರಿ. ನಿಮ್ಗೆ ಯಾವಾಗಲೂ ನಾನು ಆಭಾರ ಆಗಿರ್ತೀನಿ. ನಿಮ್ಮ ಕಾಮಗಾರಿಗೆ ನಿಮ್ಮ ಕೆಲಸಕ್ಕೆ ನಾವು ಯಾವಾಗಲೂ ನಿಮ್ಮ ಕೆಲಸಕ್ಕೆ ನಿಮ್ಮ ನನ್ನ ಸೇವೆ ನಿಮ್ಗೆ ಯಾವಾಗಲೂ ಇದ್ದೇ ಇರ್ತದೆ ಅಂತ ಹೇಳ್ತಾ ದಯಮಾಡಿ ಶಾಂತಿತ್ವ ಕಾಪಾಡಿ, ಗಾಡಿಗಳೆಲ್ಲರೂ ಹೋದಂಗ ಅಂದ್ರೆ ಸ್ವಲ್ಪ ಕೋಆಪರೇಟ್ ಮಾಡಿ, ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಮತದಾರರಿಗೂ ನನ್ನ ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ವೈದ್ಯ ವೃತ್ತಿಯ ಮೂಲಕ ನೊಂದವರ ಆಶಾಕಿರಣವಾಗಿ, ಸಮಾಜ ಸೇವೆಯ ಮೂಲಕ ಬಡವರ ಬಂಧುವಾಗಿ, ಸಂಕಷ್ಟಕ್ಕೆ ಒಳಗಾದವರ ಮನೆಮಗನಾಗಿ, ಹಿರಿಯ ಕಿರಿಯರ ಪ್ರೀತಿ ವಿಶ್ವಾಸವನ್ನು ಗಳಿಸಿ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಮೈಗೂಡಿಸಿ, ಸರಳತೆಯ ಸಾಹುಕಾರನೆಂದೇ ಕ್ಷೇತ್ರದ ಮೂಲೆ ಮೂಲೆಗಳಲ್ಲಿ ಮನೆಮಾತುಚನೆ ಯೋಜನೆಗಳನ್ನ ಬೆಂಬಲಿಸೋಣ, ಅಭಿವೃದ್ಧಿಯ ಸಂವತ್ಸರಕ್ಕೆ ಸಾಕ್ಷಿಯಾಗೋಣ. ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಅಭ್ಯರ್ಥಿ ಡಾಕ್ಟರ್ ಮಂತರಗೌಡ ಇವರನ್ನ ಹಸ್ತದ ಗುರುತಿಗೆ ಮತ ನೀಡುವುದರ ಮೂಲಕ ಪ್ರಚಂಡ ಬಹುಮತದಿಂದ ಚುನಾಯಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಮ್ರ ವಿಜ್ಞಾಪನೆ. ಮಾನ್ಯರೇ, ಮಹಿಳೆಯರೇ, ಮತದಾರ ಪ್ರಭುಗಳೇ, ಕೊಡಗಿನ ಜನರ ನಾಡಿಮಿಡಿತ ಅರಿತಿರುವ ಕೊಡಗಿನ ಯುವ ನಾಯಕ, ಸಾವಿರಾರು ಕುಟುಂಬಗಳಿಗೆ ಅನ್ನಪೂರ್ಣೇಶ್ವರಿಯಂತಿದ್ದ ದಿವಂಗತ ಸಾಕಮ್ಮರವರ ಮೊಮ್ಮಗ,
ಆದರೂ ಕೂಡ ಈ ಸಲ ನಮ್ಮ ನಿಮ್ಮೆಲ್ಲರ ನಾಯಕರು ಯುವಕರು ಆಗಿರ್ತಕ್ಕಂತಹ ಡಾಕ್ಟರ್ ಮಂತರ್ಗೌಡ ಅವರ ಚಿಹ್ನೆಯಾದ ಕೈಯ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಪ್ರಚಾರ ಮೆರವಣಿಗೆ ತಮ್ಮಲ್ಲಿ ಈ ಭಾಗದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂತಹ ಡಾಕ್ಟರ್ ಮಂತರ್ಗೌಡ ಅವರು ಚುನಾವಣೆಗೆ ಮತವನ್ನು ಯಾಚನೆ ಮಾಡಿ ಹಿರಿಯ ಕಿರಿಯರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಮೈಗೂಡಿಸಿ ಸರಳತೆಯ ಸಾಹುಕಾರನಂದೇ ಕ್ಷೇತ್ರದ ಮೂಲೆ ಮೂಲೆಗಳಲ್ಲಿ ಮನೆ ಮಾತಾಗಿರುವ ಮಡಿಕೇರಿಯ ಮನೆಮಗ ಡಾಕ್ಟರ್ ಮಂತರ್ಗೌಡ ಅಭಿವೃದ್ಧಿಯ ಯೋಜನೆಗಳನ್ನು ಬೆಂಬಲಿಸೋಣ ಚುನಾವಣಾ ಮತಯಾಚನೆಯ ಭವ್ಯ ಮೆರವಣಿಗೆ ನಿಮ್ಮ ಮುಂದೆ ಸಾಗಿ ಸಾಗಿ ಬರ್ತಾ ಇದ್ದಾರೆ. ಪಕ್ಷದ ಹಲವಾರು ಅಪಾರ ಅಭಿಮಾನಿಗಳು ಪಕ್ಷದ ಕಾರ್ಯಕರ್ತರು ಈ ಭವ್ಯ ಮೆರವಣಿಗೆಯಲ್ಲಿ ತಮ್ಮ ಮುಂದೆ ಮತಯಾಚನೆ ಮಾಡಿಕೊಂಡು ಮಂತರ್ಗೌಡ ಅವರ ನಾಯಕತ್ವದಲ್ಲಿ ಮುಂದೆ ಸಾಗಿ ಸಾಗಿ ಬರ್ತಾ ಇದ್ದಾರೆ. ಈ ನಾಡಿನ ಎಲ್ಲ ಪ್ರಜ್ಞಾವಂತ ಮತದಾರರು ಅವರನ್ನ ಆಶೀರ್ವದಿಸುವ ಮುಖಾಂತರ ಅನುಗ್ರಹಿಸುವುದರ ಮುಖಾಂತರ ಆಸ್ತವ ಗುರುತಿಗೆ ನೀಡುವುದರ ಮುಖಾಂತರ ಇವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ವಿಧಾನಸಭೆಗೆ ಕಳಿಸಿಕೊಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿ. ಕೇರಿಯ ಮನೆಮಗ ಡಾಕ್ಟರ್ ಮಂತರ್ಗೌಡ ಇವರ ಚುನಾವಣಾ ಪ್ರಚಾರ. ಸಾಕ್ಷಿಯಾಗೋಣ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಅಭ್ಯರ್ಥಿ ಡಾಕ್ಟರ್ ಮಂತರ್ಗೌಡ ಇವರ ಮತ್ತೆ ಗರ್ಜಿಸಲಿದೆ ಕರ್ನಾಟಕ.